ಭಾರತದಲ್ಲಿ ಆಟಿಕೆ ರೈಲುಗಳ ಮೂಲಕ ಆಹಾರ ಪದಾರ್ಥಗಳನ್ನು ಸಾದರಪಡಿಸುವ ರೆಸ್ಟೋರೆಂಟ್ಗಳ ಅತ್ಯಂತ ದೊಡ್ಡ ಸರಣಿಯಾದ ಪ್ಲಾಟ್ಫಾರ್ಮ್ 65 ದೇಶದಲ್ಲಿ ತನ್ನ 11ನೇ ರೆಸ್ಟೋರೆಂಟ್ ಆರಂಭಿಸುವುದನ್ನು ಹೆಮ್ಮೆಯಿಂದ ಪ್ರಕಟಿಸಿದೆ. ಬೆಂಗಳೂರಿನ ಕೇಂದ್ರ ಭಾಗದಲ್ಲಿರುವ ರಾಜರಾಜೇಶ್ವರಿ ನಗರದಲ್ಲಿ ಈ ರೆಸ್ಟೋರೆಂಟ್ ಆರಂಭವಾಗಿದೆ. ಉದ್ಘಾಟನಾ ಸಮಾರಂಭ ನಡೆದಿದ್ದು, ಈ ಸಂದರ್ಭದಲ್ಲಿ ಹಾಜರಿದ್ದ ಗಣ್ಯರಲ್ಲಿ ಇಂಡಿಯನ್ ನ್ಯಾಷನಲ್ ಕಾಂಗ್ರೆಸ್ ಸದಸ್ಯರಾದ ಕುಸುಮ ಹನುಮಂತರಾಯಪ್ಪ ಮತ್ತು ವೈಜಿಆರ್ ಕಾಫ್ನ ವ್ಯವಸ್ಥಾಪಕ ನಿರ್ದೇಶಕರಾದ ಎಂ ಯೋಗಮೂರ್ತಿ ಸೇರಿದ್ದರು. ಪ್ಲಾಟ್ಫಾರ್ಮ್ 65 ತಂಡದ ಪರವಾಗಿ ಸಂಸ್ಥೆಯ ಉಪಾಧ್ಯಕ್ಷ ವೆಂಕಟೇಶ ಗೋಪಿಶೆಟ್ಟಿ, ಕಾರ್ಪೊರೇಟ್ ಪ್ರಧಾನ ವ್ಯವಸ್ಥಾಪಕರಾದ ಶ್ರೀಕಾಂತ್ ಭಂಡಾರ್, ಕಾರ್ಯನಿರ್ವಾಹಕ ಶೆಫ್ ಸುರೇಶ್ ವಿಎಚ್ ಮತ್ತು ಆರ್ಆರ್ ನಗರದ ಕಾರ್ಯನಿರ್ವಾಹಕ ನಿರ್ದೇಶಕರಾದ ಮಹೇಶ್ ಪ್ರಟ್ಟಿಪತಿ ಅವರು ಸಮಾರಂಭದಲ್ಲಿ ಉಪಸ್ಥಿತರಿದ್ದರು. ಗೋಡೆಗಳು ಮತ್ತು ವಿಶೇಷವಾಗಿ ಆರಿಸಲಾದ ಕಲಾಕೃತಿಗಳು ಭೋಜನ ಸೇವಿಸುವವರನ್ನು ಕಳೆದು ಹೋದ ಹಳೆಯ ಯುಗಕ್ಕೆ ಒಯ್ಯುತ್ತದೆ. ಅಲ್ಲದೆ ಆತ್ಮೀಯವಾದ ಮತ್ತು ಆಹ್ವಾನಿಸುವಂತಹ ವಾತಾವರಣವನ್ನು ಸೃಷ್ಟಿಸುತ್ತದೆ. ಪ್ಲಾಟ್ಫಾರ್ಮ್ 65ನ 2ನೇ ರೆಸ್ಟೋರೆಂಟ್ ನಗರದ ಭೋಜನ ಕ್ಷೇತ್ರಕ್ಕೆ ಅಚ್ಚುಮೆಚ್ಚಿನ ಸೇರ್ಪಡೆಯಾಗುವ ಭರವಸೆ ನೀಡುತ್ತಿದೆ. ಹಳೆಯ ಕಾಲದ ಸ್ಪರ್ಶದೊಂದಿಗೆ ರುಚಿಕರ ಪಾಕ ಶೈಲಿಯನ್ನು ಮಿಶ್ರಣಗೊಳಿಸುವ ಮರೆಯಲಾಗದಂತಹ ಅನುಭವವನ್ನು ಪೋಷಕರಿಗೆ ಸಾದರಪಡಿಸುತ್ತಿದೆ. ಭಾಳ ಖುಷಿಯಿಂದ ಇವತ್ತು ಹೊಸದಾಗಿ ಒಂದು ರೆಸ್ಟೋರೆಂಟ್ ಹೊಸ ಕಾನ್ಸೆಪ್ಟಲ್ಲಿ ಆರ್ ನಗರದಲ್ಲಿ ಕಾನ್ಸೆಪ್ಟಲ್ಲಿ ಪ್ಲಾಟ್ಫಾರ್ಮ್ 65 ಅಂತ ಹೇಳಿ ಒಂದು ರೆಸ್ಟೋರೆಂಟ್ ಓಪನ್ ಆಗ್ತಾ ಇದೆ. ಭಾಳ ದೊಡ್ಡದಾಗಿದೆ, ಹಾಗೆ ಭಾಳಷ್ಟು ಉತ್ತಮವಾದಂಥ ವಿನ್ಯಾಸನೂ ಕೂಡ ಮಾಡಿದ್ದಾರೆ. ಮಕ್ಕಳಿಗೆ ಎಸ್ಪೆಷಲಿ ಭಾಳ ಖುಷಿ ಕೊಡುವಂಥದ್ದು. ಪ್ರತಿಯೊಂದು ಟೇಬಲಲ್ಲೂ ಒಂದೊಂದು ಸ್ಟೇಷನ್ ಹೆಸರು ಇಟ್ಟು ಟ್ರೈನ್ ಮೂಲಕ ಊಟವನ್ನು ಕೊಡುವಂಥ ಒಂದು ವಿಭಿನ್ನವಾದಂಥ ಒಂದು ರೆಸ್ಟೋರೆಂಟ್ನ ಇವತ್ತು ಆರ್ ನಗರ ವಾರ್ಡ್ನಲ್ಲಿ ಓಪನ್ ಮಾಡಿದ್ದಾರೆ. ಸೊ ನನ್ನ ಕಡೆಯಿಂದ ಇಡೀ ಎಲ್ಲ ಡಿರೆಕ್ಟರ್ಸ್ಗೆ, ಎಲ್ಲ ಪಾರ್ಟ್ನರ್ಸ್ಗೂ ಕೂಡ ನಾನು ಆಲ್ ದಿ ಬೆಸ್ಟ್ ಹೇಳ್ತೀನಿ. ಇದೇ ರೀತಿ ಇನ್ನಷ್ಟು ಹೆಚ್ಚಿನ ಒಂದು ರೆಸ್ಟೋರೆಂಟ್ಸ್ಗೆ ಎಲ್ಲ ಕಡೆನೂ ಓಪನ್ ಮಾಡಲಿ, ಒಳ್ಳೆಯದಾಗಲಿ ಅಂತ ನಾನು ಬಯಸ್ತಾ ಇದ್ದೀನಿ. ಕಸ್ಟಮರ್ಸ್ ಇದೊಂದು ಹೊಸ ಒಂದು ಪ್ರಯತ್ನ ಅಂತ ಮಾಡಿದ್ದಾರೆ. ಹಲವಾರು ಕಡೆ ಇದೆ, ಆದರೆ ಆರ್ ನಗರದಲ್ಲಿ ಮೊದಲನೇ ಬಾರಿ ಇದನ್ನು ಮಾಡಿದ್ದಾರೆ. ಸೊ ಮಕ್ಕಳನ್ನ ಕರ್ಕೊಂಡು ಫ್ಯಾಮಿಲಿ ಕುಟುಂಬ ಸಮೇತ ಬಂದು ಈ ರೆಸ್ಟೋರೆಂಟಲ್ಲಿ ಬಂದು ಆಹಾರವನ್ನು ಸೇವಿಸಿ ಅಂತ ನಾನು ಕೂಡ ಎಲ್ಲ ಕಸ್ಟಮರ್ಸ್ಗಳು ಕೂಡ ಮನವಿ ಮಾಡ್ತಾ ಇದ್ದೇನೆ. ನಂದು ಆ್ಯಕ್ಚುಲಿ ನಾಟಿ ಕೋಳಿ ಸಾರು ಇವಾಗ ಮಾಡ್ತಿದ್ದೀನಿ ಇವಾಗ. ಬಟ್ ತುಂಬ ಚೆನ್ನಾಗಿದೆ. ಎಲ್ಲರೂ ಬಂದು ಖಂಡಿತವಾಗ್ಲೂ ಬಂದು ಟೇಸ್ಟ್ ಮಾಡಿ ಅಂತ ನಾನು ಕೂಡ ಕೇಳ್ಕೊತೀನಿ. ಥ್ಯಾಂಕ್ ಯು. ನಮಸ್ಕಾರ. ಆ್ಯಂಡ್ ಎಸ್ಪೆಷಲಿ ಫಾರ್ ಬೆಂಗಳೂರು ಪೀಪಲ್, ದಿಸ್ ಈಸ್ ದ ಸೆಕೆಂಡ್ ಬ್ರಾಂಚ್ ಫಾರ್ ಅಸ್. ಆ್ಯಂಡ್ ಫಸ್ಟು ನಿಮಗೆ ಎಲ್ಲರಿಗೂ ಗೊತ್ತಿದೆ ಬೆಂಗಳೂರವ್ರಿಗೆ, ಆ್ಯಂಡ್ ಕನಕಪುರ ರೋಡಲ್ಲಿ ಮಾಡಿದ್ದೀವಿ. ದಿಸ್ ಈಸ್ ಸೆಕೆಂಡ್ ಬ್ರಾಂಚ್. ಆ್ಯಂಡ್ I would like to thanks to everyone who stand with us to our journey, and this is actually very excited day for us, and thanks to all. And we have a very delicious food here, and especially our like Konasima chicken pakodi and Tamalapaku bhaji and all very famous here. So I would like to inform everybody, ಈಗ ಬರ್ಡೇ ಪಾರ್ಟಿ ಇಲ್ಲಾಂದ್ರೆ ಗೆಟ್ ಟುಗೆದರ್ ಯಾವುದು ಅಂದರೆ we have a huge space here. So I welcome to all, and the great opportunity for us, and we are waited for the same day here. I hope Kannadiga people, Bangalore people, they will support us. Price it's not much, and it's a deserve for the price here. And one meal it will take around 500 to 600, and that's it. And make sure we will more concentrate on only the guest satisfaction, and we all waiting for your feedback. Discount offers, we have a membership offer, and it will take around only the 200 rupees to make the membership, and they will get a 15% discount on every meal. And we have opened already catering also, ODC party also, around 1,000-2,000 people we are ready to serve. And we have the huge
place here to celebrate birthday party or whatever the occasion. And I proudly said this is the first train theme park here. How many seats are there? We have ಇಲ್ಲಿ 300 ಜನ ಕೂತ್ಕೋಬೋದು, ಅಕಾಮಿಡೇಟ್ ಮಾಡ್ಕೋಬೋದು ಆರಾಮಾಗಿ. ಅದೇನು ತೊಂದರೆ ಇಲ್ಲ, 300 ಜನಕ್ಕೆ ಆರಾಮಾಗಿ ಸರ್ವಿಸ್ ಮಾಡ್ಬೋದು. ಆ್ಯಂಡ್ ವಿ ಹೋಪ್ ವಿ ವಿಲ್ ಸರ್ವ್ ಬೆಸ್ಟ್ ಫ್ರಮ್ ಅವರ್ ಸೈಡ್.